ಕಳಸ ಇದು ನಿಸರ್ಗ ಪ್ರಿಯರ ನೆಚ್ಚಿನ ವಿಳಾಸ. ಎತ್ತ ಕಣ್ಣು ಹಾಯಿಸಿದರೂ ಕಾಣೋದು ಹಸಿರು ಮಾತ್ರ. ಈ ಕಳಸವನ್ನ ಹಸಿರಾಗಿಸೋದ್ರಲ್ಲಿದೆ ದಟ್ಟ ಕಾಡುಗಳ ಜೊತೆಗೆ ಅಡಿಕೆ, ಕಾಫಿ ಮತ್ತು ಟೀ ತೋಟಗಳ ಪಾತ್ರ. ಭದ್ರೆಯ ತಟದಲ್ಲಿದೆ ಈ ಕಳಸವೆಂಬ ಸುಂದರ ಊರು. ಈ ಊರಿನ ಕಡೆಗೆ ಪ್ರಯಾಣ ಮಾಡಿ ಇಲ್ಲಿನ ನಿಸರ್ಗ ಸೌಂದರ್ಯವನ್ನ ಹೊಗಳದೆ ಹಿಂದಿರುಗಲ್ಲ ಯಾರು. ಸಹ್ಯಾದ್ರಿ ಗಿರಿಶ್ರೇಣಿಗಳ ತಪ್ಪಲಿನಲ್ಲಿರುವ ಈ ಊರಿಗೆ ನಿಸರ್ಗ ನಿರ್ಮಿತ ಗಿರಿಶಿಖರಗಳೇ ಗಡಿಯ ಗೋಡೆಗಳಂತೆ ಕಾಣಿಸುತ್ತವೆ. ಮಳೆಗಾಲದಲ್ಲಂತೂ ಈ ಊರನ್ನ, ಇಲ್ಲಿಯ ಗಿಡಮರಗಳನ್ನ, ಬೆಟ್ಟ ಗುಡ್ಡಗಳನ್ನ, ಗದ್ದೆ ಬಯಲುಗಳನ್ನ, ಕಾಡಂಚಿನ ಹಳ್ಳಿಗಳನ್ನ, ಅಲ್ಲಿಯ ಜನಜೀವನವನ್ನ ನೋಡಿ ಮುಗಿಸೋಕೆ ಎರಡು ಕಣ್ಣುಗಳಲ್ಲಿ ಸಾಲುತ್ತವೆ. ಕಲಸೇಶ್ವರ ದೇವಾಲಯವೇ ಈ ಊರಿನ ಮುಖ್ಯ ಆಕರ್ಷಣೆ. ಈ ಸ್ಥಳ ತನ್ನತ್ತ ಸೆಳೆಯುವ ಸಾವಿರಾರು ಪ್ರವಾಸಿಗರ ಮನಸ್ಸಿಗೆ ಮುದ ನೀಡುತ್ತೆ. ಹಚ್ಚ ಹಸಿರಿನ ಕಾಡುಗಳ, ಹಳ್ಳಿಗಾಡುಗಳ, ಪರ್ವತ ಜಲಪಾತಗಳ ವೀಕ್ಷಣೆ. ಈ ಸುರಿಯೋ ಮಳೆಯ ಮಧ್ಯದಲ್ಲೇ ಒಂದಷ್ಟು ಊರುಗಳಿಗೆ ಹಾಜರಿ ಹಾಕೋದು ನನ್ನ ಅಭ್ಯಾಸ. ಆ ಪ್ರಯಾಣದ ಇವತ್ತಿನ ನನ್ನ ನಿಲ್ದಾಣವೇ ಈ ಕಳಸ. ಇಲ್ಲಿಗೆ ಹೆಜ್ಜೆ ಇಟ್ಟವನು ಕಲಸೇಶ್ವರನ ದರ್ಶನ ಮಾಡಿ, ಸೂರ್ಮನೆ ಅನ್ನೋ ಅದ್ಭುತ ಜಲಪಾತವನ್ನ ನೋಡಿ, ಪಕ್ಕದ ಸಂಸ್ಥೆಯಲ್ಲಿರುವ ಗಣಪತಿ ದೇವಾಲಯಕ್ಕೂ ಭೇಟಿ ನೀಡಿ, ಹೀಗೆ ಮತ್ತೊಂದಷ್ಟು ಜಾಗಗಳನ್ನ ಸುತ್ತಾಡುತ್ತಾ ಬಂದೆ. ಈ ಮಧ್ಯದಲ್ಲಿ ಕಳಸದ ಮತ್ತೊಂದು ಮುಖವನ್ನು ಕಂಡೆ. ಇಲ್ಲಿ ಸರಿಯಾದ ಬಸ್ ನಿಲ್ದಾಣವಿಲ್ಲ. ಈ ಊರಿನ ಕೆಲವು ರಸ್ತೆಗಳಂತೂ ಡಾಂಬರನ್ನೇ ಕಂಡಿಲ್ಲ. ಕಂಡ ರಸ್ತೆಗಳಲ್ಲೂ ರಸ್ತೆಗಳ ಮಧ್ಯೆ ಗುಂಡಿಗಳಿಲ್ಲ. ಗುಂಡಿಗಳ ಮಧ್ಯೆಯೇ ರಸ್ತೆ ಇದೆ ಅಂತ ಅನ್ಸದೇ ಇರಲ್ಲ. ಇಷ್ಟು ದೊಡ್ಡ ಊರನ್ನ ತಾಲೂಕಾಗಿ ಘೋಷಿಸಿದ್ದೆ 4-5 ವರ್ಷಗಳ ಹಿಂದೆ. ಅದು ಕೂಡ ನಿರಂತರ ಹೋರಾಟದಿಂದ ಅಭಿವೃದ್ಧಿಯ ಕಡೆಗಣನೆಗೆ ಒಳಪಟ್ಟಿರೋ ಕಳಸದ ಮೂಲಭೂತ ಸೌಕರ್ಯಗಳ ಕೆಲಸಗಳು ಇನ್ನಾದರೂ ಸಾಗಲಿ ಮುಂದೆ, ಸಂಬಂಧಪಟ್ಟವರು ಗಮನ ಹರಿಸೋದ್ರಿಂದ. ಈ ಊರು ಕೂಡ ಅವಲಂಬಿಸಿರೋದು ಕೃಷಿಯನ್ನೇ, ಅದರಲ್ಲೂ ಹೆಚ್ಚಾಗಿ ಅಡಿಕೆಯನ್ನೇ. ಆದ್ರೆ ಕೆಲವು ಕಡೆಗಳಲ್ಲಿ ಅಡಿಕೆ ಬೆಳೆಗಳು ಅವನತಿಯತ್ತ ಸರಿಯುತ್ತಿವೆ. ಬಹಳ ರೈತರ ಬದುಕು ಕಂಗಾಲಾಗಿದೆ. ಇದೆಲ್ಲವನ್ನ ಹೊರತುಪಡಿಸಿದ್ರೆ ಆ ಮಳೆಯ ನಡುವೆ ಈ ಕಳಸದೊಳಗೆ ಕಳೆದ ಕ್ಷಣಗಳು ಕಣ್ಣಿಗೆ ಕಟ್ಟುವಂತವು, ಮರಳಿ ನೆನಪಾಗುವಂತವು. ಪಶ್ಚಿಮ ಘಟ್ಟಗಳ ಹೃದಯ ಭಾಗದಲ್ಲಿರೋ ಈ ಊರಿನ ಸುಂದರ ಜಾಗಗಳೆಲ್ಲವೂ ತನ್ನೊಡಲಿನ ಪ್ರಕೃತಿ ಶ್ರೀಮಂತಿಕೆಯನ್ನ ಪ್ರತಿನಿತ್ಯವೂ ಪ್ರವಾಸಿಗರಿಗೆ ಪ್ರದರ್ಶಿಸುವ ಕೆಲಸದಲ್ಲಿ ನಿರತವಾಗಿದ್ದವು. ಮುಂಜಾನೆ ಈ ಕಳಸಕ್ಕೆ ಕಾಲಿಟ್ಟರು ಮುಸ್ಸಂಜೆಯಾದರೂ ಸಂಪೂರ್ಣ ಸುತ್ತಿ ಮುಗಿಯಲಿಲ್ಲ. ಇಲ್ಲಿಯ ಜನಜಾಗಗಳ ಜೊತೆ ಒಂದಷ್ಟು ಸಮಯ ಕಳೆದು ಮರಳೋ ಹೊತ್ತಿಗೆ ಮಳೆ ತನ್ನ ರೌದ್ರ ರೂಪವನ್ನ ತೋರಿಸದೇ ಇರಲಿಲ್ಲ. ಸದ್ಯಕ್ಕೀಗ ಕಳಸಕ್ಕೆ ವಿದಾಯ ಹೇಳಿ ಇಲ್ಲಿಂದ ಹೊರಡ್ತೀನಿ. ಫಾಲೋ ಮಾಡ್ಕೊಳ್ಳಿ. ಮತ್ತೊಂದು ವಿಭಿನ್ನ ಊರಿನ ವಿಡಿಯೋದ ಮೂಲಕ ನಿಮ್ಮನ್ನ ಭೇಟಿಯಾಗ್ತೀನಿ.